ರಾಮಚಂದ್ರನ ಜಾತ್ರೆಯಲ್ಲಿ ಪಟ್ಟಣದ ಕರಿಯನನ್ನು ಸಾರಿಸ ಮೆರೆದಾಡಿ ಬಿಟ್ಟಿಯ ಮಗನೇ. ನೀನಂತ ಸುಳಿಯಾಗಿ ಬಂದರು ಗೆದ್ದೆ ಎಂಬ ಮಾತ್ರಕ್ಕೆ ನೀನೊಬ್ಬ ದೊಡ್ಡ ಪುಂಡ ಪುರುಷನೆಂದು ಬೇಗ ಬೇಡ ಮಗನೇ. ಆದಷ್ಟು ನಿನ್ನ ಕಣ್ಣಿಗೆ ಮಣ್ಣನ್ನು ಎರಗಿ ರಾಮ ಲಕ್ಷ್ಮಣರಂತೆ ಬಾಳುತ್ತಿರುವ ನಿಮ್ಮ ಅಣ್ಣ ತಮ್ಮಂದಿರಿಗೆ ಬೆಂಕಿಯನ್ನು ಹಚ್ಚಿ ರಸ ಪೂರಿ ಮಾವಿನ ಹಣ್ಣಿನಂತೆ ಹೊಳೆಯುತ್ತಿರುವ ನಿನ್ನ ತಂಗಿಯನ್ನು ಸೂರ್ಯನಾಗಿಟ್ಟುಕೊಂಡು ಹಂತ ಹಂತವಾಗಿ ನಿಮ್ಮನ್ನು ನೆಲಸಮದಿ ಮಾಡೋ ಹೋದರೆ ನನ್ನ ಹೆಸರು ಭೂಮಂಡಲದಲ್ಲಿ ಬದುಕುತ್ತಿರುವ ಭೂಪತಿನೇ ಅಲ್ಲ. ನಾನು ನೆನೆಸಿದಾಕ್ಷಣ ನನ್ನ ರಮಣಿಗೆ ಬರ್ತಿದ್ದಾಳೆ. ಬರಲಿ ಬರಲಿ ದುಂಡು ಮುಖದ ಸೌಂದರ್ಯವತಿಯನ್ನು ಮುತ್ತಾಡುವುದೇ ಇದು ಒಳ್ಳೆಯ ಸಮಯ. ನಿಲ್ಲು ರಚಿತಾ ನಿಲ್ಲು. ಯಾರು? ಓಹೋ, ನಮ್ಮೂರಿನ ಸಹಕಾರ ಭೂಪತಿ. ಅದೇನು ನೀವು ನಮ್ಮ ಹೊಲದಲ್ಲಿ ಯಾಕೆ ಬಂದಿರುವೆ ಎಂದು ಕೇಳ್ತಾ ಇದೆಯಲ್ಲ. ನೀನು ಈ ಊರಿಗೆ ಎಂದು ಕಾಲಿಟ್ಟೆ ಅಂದ್ರೆ ಈ ಕಾಮುಕ ರಾಜ ನಿನ್ನ ಮೇಲೆ ಕಣ್ಣಿಟ್ಟಿದ್ದಾನೆ. ನನ್ನ ಮನದಲ್ಲಿ ಬಯಸಿದ ಹೂ ಎಲ್ಲಿ ಅರಳಿ ನಿಂತಿರ್ತದೋ ಅಲ್ಲಿ ತುಂಬಿಯಾಗಿ ಕಾಯ್ತಾ ನಿಂತಿದ್ದಾನೆ ಈ ಭೂಪತಿ. ನಾಲ್ಕು ಸ್ವಲ್ಪ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡುವುದನ್ನು ಕಲಿತುಕೊಂಡು ಸ್ತ್ರೀಯರಿಗೆ ಮನ ಬಂದಂತೆ ಮಾತಾಡಿದೆ ನಿಮ್ಮ ಘನತೆಗೆ ತಕ್ಕದಲ್ಲ. ಹೆಣ್ಣಿನಿಂದ ಬುದ್ಧಿ ಹೇಳಿಸಿಕೊಳ್ಳೋನಲ್ಲ ಈ ಶ್ರೀಮಂತ ಗೌಡ. ಬಡ ರೈತನ ಹೊಟ್ಟೆಯಲ್ಲಿ ಜನಿಸಿದವಳು ನೀನು. ನಿನ್ನಲ್ಲಿ ಇಷ್ಟೊಂದು ಅಹಂಕಾರ ಇರಬೇಕಾದರೆ ನಿನ್ನಲ್ಲಿ ಇಷ್ಟೊಂದು ಅಹಂಕಾರ ಇದೆ ಎಂದು ನನಗೆ ಈಗ ತಿಳಿದಿದೆ ಗೊತ್ತೇ. ಅಂದ್ರಿ ಬಡವಳಾದ ಮಾತ್ರಕ್ಕೆ ನಿಮ್ಮಂತ ಶ್ರೀಮಂತರ ಬಾಯಿಂದ ಹೊಲಸು ಶಬ್ದಗಳನ್ನು ಅನಿಸಿಕೊಳ್ಳಬೇಕು ಅಂತ ಯಾರಾದ್ರೂ ಕಟ್ಟಪ್ಪಣೆ ಮಾಡಿರುವರೇನು? ರಚಿತ, ಹೆಣ್ಣು ತಲೆ ತೆಕ್ಕಿಸಿ ನಡೆಯಬೇಕು. ನಮ್ಮಂತರ ಶ್ರೀಮಂತರ ಮುಂದೆ ಮಾತನಾಡುವುದು ತರವಲ್ಲ. ನಿಜ, ಇಂದಿನ ಕಾಲದಲ್ಲಿ ನಿಮ್ಮಂತ ಶ್ರೀಮಂತರಿಗೆ ಹೆಣ್ಣುಗಳು ತಲೆ ತಗ್ಗಿಸಿ ನಡೆದ್ರೆ ಕಾಮಾಂಧರ ವಕ್ರ ದೃಷ್ಟಿಗೆ ಸಿಲುಕಿ ಮಣ್ಣಿನ ಧೂಳಿನ ಕನಗಳಾಗುತ್ತಾಳೆ. ಕಾಮಾಂಧರಿಗೆ ಅಳಿಕೆ ನಡೆದ್ರೆ ಅವಳು ನೀಚವಾಗ್ಲು ಭಾರತ ಮಾತೆಯೇ ಆಗ್ಲಾರು. ರಚಿತ, ಹುಟ್ಟು ಗಂಜಿಗೂ ಗತಿ ಇಲ್ಲದವಳು ನೀನು. ನಿನ್ನಲ್ಲಿ ಇಷ್ಟೊಂದು ಸೌಂದರ್ಯ ಇರಬೇಕಾದರೆ ನಿನ್ನ ಸೌಂದರ್ಯವನ್ನು ಸವಿದು ನಿನ್ನನ್ನು ನಾನು ಭಾಗಿಸಿ ಯಾವ ಒಬ್ಬ ಗಂಡಸು ಮದುವೆ ಆಗದಂತೆ ಮಾಡುವ ನನ್ನ ಛಲಕ್ಕೆಷ್ಟರಬೇಕಲೇ ಬಲ. ಕರ್ಮಕೊಂಡದಲ್ಲಿ ಬಿದ್ದು ಒದ್ದಾಡ್ತಿರುವ ಪಾಪಿ ಕರಡಿ ಇದು. ನೀನು ನನ್ನ ರೂಪವನ್ನು ಸಹಿದು ಆ ನಿನ್ನ ಕಾಮದವನ್ನು ತೃಪ್ತಿಪಡಿಸಲು ನಾನೇನು ಸೂಳೆ ಅಲ್ಲವೋ ನೀಚ? ನೀನು ನನ್ನ ಸೂಳೆಯಾಗಿ ಇರುವುದಾದರೆ ನನ್ನ ಶ್ರೀಮಂತಿಕೆಯನ್ನು ನಿನ್ನ ಮೈ ಮೇಲೆ ಹೂವಿನಂತೆ ಚೆಲ್ಲಿ ಬಿಡುತ್ತೇನೆ. ನನ್ನ ಹಣದ ರಾಶಿಯಿಂದ ನಿನ್ನನ್ನು ಕೊಂಡುಕೊಳ್ಳಬಿಡುತ್ತೇನೆ. ಒಂದು ಮಿನಿ ಬಂಗ್ಲೆಯನ್ನು ಕಟ್ಟಿಸಿ ನಿನ್ನನ್ನು ಪಂಜರದ ಗಿಳಿಯಂತೆ ಸಾಕಿಬಿಡುತ್ತೇನೆ. ಏನಂತೀಯ ರಚಿತಾ? ಲೋ ಭೂಪತಿ,
ನಿಮ್ಮಂತ ಶ್ರೀಮಂತರ ಹಣದ ರಾಶಿಗೆ ಮಾರು ಹೋಗಿ ಸೀಲವನ್ನು ಕಳೆದುಕೊಂಡ ಅದೆಷ್ಟೋ ಬಡ ಹೆಣ್ಣು ಮಕ್ಕಳು ಆ ಶಿವನ ಪಾದವನ್ನು ಸೇರಿದ್ದಾರೆ. ಸುಮ್ಮನೆ ನಾ ಹೇಳುವ ನನ್ನ ಮಾತಿಗೆ ಬೆಲೆ ಕೊಟ್ಟು ಈ ನನ್ನ ಹೊಲದಿಂದ ಹೊರಟು ಹೋಗು. ಇಲ್ಲವಾದ್ರೆ ನಮ್ಮನ್ನಿಂದ ಏನಾದ್ರೂ ಬಂದ್ರೆ ಆ ನಿನ್ನ ಗತಿ ನಾಯಿ ಪಾಡಾಗತ್ತೋ. ನಿನ್ನ ಅಣ್ಣಂದರಿಗೆ ಹಂಚಿ ಓಡಿ ಹೋಗಲು ನಾನೇನು ಹೇಳಿ ಅಲ್ಲ. ಈ ಭೂಮಂಡಲವನ್ನೇ ಭೂಮಿಯಂತೆ ತಿರುಗಿಸುವ ಭೂಪತಿ ಈ ರಚಿತ ಬಡತನದಲ್ಲಿ ಬೆಳೆದರು ಈ ನಿನ್ನ ಸೌಂದರ್ಯ ನನ್ನನ್ನು ಕಟ್ಟಿ ಹಾಕಿ ಬಿಟ್ಟಿದೆ. ರಚಿತ ಕಟ್ಟಿ ಹಾಕಿ ಬಿಟ್ಟಿದೆ. ಈ ನಿನ್ನ ಬೆಳೆದಂತ ಬೆಳೆದಲ್ಲಿ ನಿನ್ನನ್ನು ಅಪ್ಪಿ ಮುತ್ತಾಡುವುದೇ ನನ್ನ ಉದ್ದೇಶ. ಏ ನೀಚ! ಒಂದೇ ಒಂದು ಹೆಜ್ಜೆಯನ್ನು ಮುಂದಿಟ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ನೀನು ನನ್ನ ಮೇಲೆ ಆಸೆಗಳನ್ನು ಇಟ್ಟುಕೊಂಡಿರಬಹುದು, ಆದ್ರೆ ನೀ ನನ್ನ ಮೇಲೆ ಆಸೆ ಇಟ್ಟುಕೊಂಡಿದೆಯಲ್ಲ ಅದೆಲ್ಲ ಭ್ರಮೆ ಅಂತ ತಿಳಿದು ಈಗ ಕಾಲ್ಕೆಯ ನರ ರೂಪದ ಪಶುವೆ. ಕೀಳು ಎಂದು ಹೇಳುವ ಹೆಣ್ಣೆ ತ್ರೇತಾಯುಗದ ಸೀತಾಮಾತೆಯನ್ನು ಮೀರಿಸುವಂತ ನಿನ್ನ ರೂಪ. ಸ್ವಾತಿ ಮಳೆಯಲ್ಲಿ ಗರಿ ಬಿಚ್ಚಿ ಕುಣಿಯುವ ನವಿಲಿನಂತ ನಡಿಗೆ. ನನ್ನ ಹೃದಯದ ಅಂಗಳದಲ್ಲಿ ಕಮಲಿನಂತ ಅರಳಿ ನಿಂತವಳು ನೀನು. ಹೇ ರಚಿತ, ನಿನ್ನನ್ನು ಅಪ್ಪಿ ಮುದ್ದಾಡುವುದೇ ನನ್ನ ಉದ್ದೇಶ. ಭೂಪತಿ ಹೆಣ್ಣು ಅಂದ್ರೆ ಆ ನಿನ್ನ ದೃಷ್ಟಿಯಲ್ಲಿ ಏನಂತ ತಿದ್ದುಕೊಂಡಿರ್ಬೇ? ಪವಿತ್ರವಾಗಿರುವ ಈ ಭೂಮಾತೆ ಕೂಡ ಒಂದು ಹೆಣ್ಣಾಗಿದ್ದಾಳೆ. ನಿನಗೆ ದಿನನಿತ್ಯ ಹಾಲು ಕೊಡುವ ಆ ಹಸು ಕೂಡ ಒಂದು ಹೆಣ್ಣು. ಆ ನಿನ್ನ ಕಾಮದ ದೃಷ್ಟಿಯಲ್ಲಿ ನಾನು ಸೀತಾ ಮಾತೆಯನ್ನೇ ಮೀರಿಸಬಲ್ಲೂ ಇರಬಹುದು, ನವಿಲಿನಂತೆ ಕುಣಿಯುವ ನಡಿಗೆಯೂ ಇರಬಹುದು. ಆದರೆ ನೀನು ಹೇಳಿದ ಹಾಗೆ ನಾನು ಯಾವತ್ತೂ ನಿನ್ನ ಕೈಗೆ ಸಿಗಲಾರೆ. ರಚಿತ, ನಿನ್ನ ತತ್ವದ ನುಡಿ ಕೇಳಲು ನಾನೇನು ಪೆತ್ತನಲ್ಲ. ಅದು ಹೇಗೆ ಈ ಮನ್ಮಥನ ಕೈಯಿಂದ ಜಾರಿಕೊಳ್ಳುವೆ ನೋಡುತ್ತೇನೆ. ಈ ಬೆಳೆದು ನಿಂತ ಬೆಳೆಯಲ್ಲಿ ನಾನಾಗಿ ನಿನ್ನ ಮೈ ಮುಟ್ಟುವ ಮುನ್ನ ಈ ರಸಿಕನ ರಸಿಕತೆಯನ್ನು ತೃಪ್ತಿಪಡಿಸುವ ಬೇರಂಗಿ ಅಂತವನೇ ಈ ಅಬಲೆಯನ್ನು ಹೆದರಿಸಿದ್ರೆ ಆ ನಿನ್ನ ಆಕ್ರೋಶಕ್ಕೆ ನಾನು ಬಲಿಯಾಗುತ್ತೇನೆ ಅಂತ ತಿದ್ದುಕೊಂಡಿರುವೇನು? ನೀನು ಒಬ್ಬ ಗಂಡಸೇನೋ ಸುಧಾಮ. ನನಗೆ ಸುಧಾಮನನ್ನು ಕೆಟ್ಟ ಅಪಶ್ರುತಿಯಿಂದ ಕರೆಯುತ್ತಿದ್ದೇನೆ ಹೆಣ್ಣೆ. ಈ ನಿನ್ನ ಬೆಳೆದಿದ್ದ ಬೆಳೆಯಲ್ಲಿ ನಿನ್ನನ್ನು ನಾನು ಮೈ ಬಿಟ್ಟು ಮುತ್ತಾಡಲು ಬರುವೆ. ಹೇಗೆ ಈ ಮನ್ಮಥನ ಕೈಯಿಂದ ಜಾರಿಕೊಳ್ಳುವೆ ನಾನು ನೋಡುತ್ತೇನೆ. ಬೇಡ, ಈ ಹಠ ನಿಮಗೆ ಒಳ್ಳೇದಲ್ಲ. ನನ್ನನ್ನು ನಿಮ್ಮ ತಂಗಿ ಅಂತ ತಿಳಿದು ನನ್ನ ಸೀಲವನ್ನು ಉಳಿಸಿ ದಯವಿಟ್ಟು ನೀವಿಲ್ಲಿಗ ಹೋಗಿ. ತಂಗಿ ಎಂಬ ಎರಡು ಅಕ್ಷರವನ್ನು ನನ್ನ ಮಂಚದ ಕೆಳಗೆ ಬಿಟ್ಟು ಬಂದಿರುವೆ. ರಚಿತಾ, ಪ್ರೇಮಕ್ಕೆ ಬೆಲೆ ಇಲ್ಲ, ಕಾಮಕ್ಕೆ ಕಣ್ಣಿಲ್ಲ. ಕಮಾನ್ ರಚಿತಾ, ಕಮಾನ್. ನೀ ಬೆಳೆದು ನಿಂತ ಪೈರು ನನಗೂ ನಿನಗೂ ಹೂವಿನ ಮನ ಸಿದ್ಧಗೊಂಡಿದೆ. ಮಗನೇ, ಹೆಣ್ಣಿನ ಮೇಲೆ ಬಲಾತ್ಕರಿಸಲು ನಾಚಿಕೆಯಾಗಲಾರದು. ಯಾಕೆ ಗಂಟಲವನ್ನು ಹೊಡೆದುಕೊಳ್ಳುವೆ? ಇವ ಏನು ನಿನ್ನ ತಂಗಿಯೋ ಅಥವಾ ನಿನ್ನ ಗೆಳತಿಯೋ? ಗೆಳೆಯನಾಗಿ ಹೇಳುತ್ತೇನೆ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ನಮ್ಮಿಬ್ಬರ ಗೆಳತನವನ್ನು ಇಲ್ಲಿ ತರಬೇಡ. ಅದೇನಂತರ ವ್ಯವಹಾರದಲ್ಲಿ ಮಾತ್ರ ನೋಡು, ಬಡ ಹೆಣ್ಣುಗಳ ಅಬಲಿಯರಲ್ಲ, ಅವರು ಸಬಲಿಯರೇ. ಭಂಗ ಮಾಡುತ್ತವಾದರೆ ನಿನ್ನ ಮೈ ಚರ್ಮವನ್ನು ಸುಲಿದು ನಮ್ಮೂರ ಅಕ್ಷಿ ಬಾಗಿಲಿಗೆ ಕಟ್ಟಬೇಕಾಗುತ್ತೆ. ಎಚ್ಚರ. ಲೇ ಸೂರ್ಯ,
ಬಡ ಹೆಣ್ಣಿನ ಮುಂದೆ ನನಗೆ ಅವಮಾನ ಮಾಡಿದೆಯಲ್ಲ. ದ್ವಾಪಾರ ಯುಗದಲ್ಲಿ ವಿಶ್ವಾಮಿತ್ರನಂತೆ ಹರಿಶ್ಚಂದ್ರನ ಬಾಳು ಹಾಳು ಮಾಡಿದಂತೆ ನಿನ್ನ ಬಾಳುವೆಯನ್ನು ನಾನು ಹಾಳು ಮಾಡದೆ ಹೋದರೆ ನನ್ನ ಹೆಸರು ಈ ಭೂಮಂಡಲದಲ್ಲಿ ಬದುಕುತ್ತಿರುವ ಭೂಪತಿನೇ ಅಲ್ಲ. ಒಟ್ಟುವಾಯಿ ಬರುತ್ತೇನೆ. ಎಲ್ಲಿ ನೋಡು, ಮುಂದೊಂದು ದಿನ ನಿನ್ನ ತುಟಿ ಕಚ್ಚದೆ ಬಿಡಲಾರೆ. ಹೋಗು, ನಿನ್ನಂತವರೆಷ್ಟು ಜನ ನನ್ನ ಮುಂದೆ ಬಂದು ಹೋಗಿಲ್ಲ. ಹೌದು, ನೀವು ಆ ಧರ್ಮಣ್ಣನ ತಂಗಿಯಲ್ಲ? ಹೌದು ಸರ್, ಸರಿಯಾದ ಸಮಯಕ್ಕೆ ಬಂದು ಇಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೆ. ನಿಮಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇಲ್ಲ ರಕ್ಷಿತಾ, ಈ ಶ್ರೀಮಂತರೊಂದಿಗೆ ಮಾತನಾಡಲು ನಿನಗೆ ಹೆದರಿಕೆ? ಹೆದರಿಕೆ ಅಲ್ಲ ಸಹೋದರ, ನಾನು ಬಡವನ ತಂಗಿ. ಅದಕ್ಕೆ ನಿಮ್ಮೊಂದಿಗೆ ಮಾತನಾಡಲು ಸ್ವಲ್ಪ ನನಗೆ ಅಂಜಿಕೆ ಅಷ್ಟೇ. ನೋಡ ರಕ್ಷಿತಾ, ನೀನು ತಪ್ಪನ್ನು ಭಾವಿಸಲಾರನೆಂದರೆ ನಾನೊಂದು ಮಾತನ್ನು ಹೇಳಬೇಕಿದೆ. ಈ ಬಡವನೊಂದಿಗೆ ನೀವು ಮಾತನಾಡೋದಿದೆ. ಸೂರ್ಯ ಚಂದ್ರರಿಗೆ ಅಜಗಜಾಂತರ ವ್ಯತ್ಯಾಸ. ಹಾಗೆ ಸಮುದ್ರಕ್ಕೆ ಆಕಾಶಕ್ಕೆ ಕೂಡ ತುಂಬಾ ದೂರನೇ ಇದೆ. ತುತ್ತು ಕೂಳಿಗಾಗಿ ದುಡಿಯುವ ಬಡವನಾದ ನಮ್ಮಲ್ಲಿ ಕುಬೇರನ ರೂಪ ಇರುವ ನಿಮ್ಮ ಮಾತೇನಿದೆ? ವನ್ಯನ ಐಶ್ವರ್ಯಕ್ಕಿಂತ ಗಂಜಿ ಐಶ್ವರ್ಯವೇ ಮೇಲು. ಬಡವರಲ್ಲಿ ಸೊಕ್ಕಿರಲಾರದು. ಮೇಲಾಗಿ ಗುಣದಲ್ಲಿ ಮಹಾಲಕ್ಷ್ಮಿಯರು, ರೂಪದಲ್ಲಿ ಅಪರೂಪವತಿಯರು. ರಕ್ಷಿತಾ, ನೀನು ನಿಜವಾಗಲೂ ಈ ಕುಬೇರನ ಮನಸ್ಸು ಗೆದ್ದ ಕುಮಾರಿ ನೀನು. ಸೌಕರ್ಯ, ನೀವು ಆಡುವ ಒಂದು ಮಾತು ನನಗೆ ಅರ್ಥನೇ ಆಗ್ತಾ ಇಲ್ಲ. ಅಂದರೆ ನಾನು ನಿನ್ನ ಮದುವೆಯಾಗಿ ನನ್ನ ಮನ ಎರಡನ್ನು ತುಂಬಿಸಿಕೊಳ್ಳಬೇಕೆಂದರು. ಸೌಕರ್ಯ, ಗೇಣು ಹೊಟ್ಟೆಗಾಗಿ ಭೂಮಿ ತಾಯಿಯನ್ನು ನಂಬಿಕೊಂಡು ಭೂಮಿ ತಾಯಿಯಲ್ಲಿ ದುಡಿತಿರುವ ಮಕ್ಕಳು ನಾವು. ನನ್ನಂತ ಬಡ ಜೀವಿಯನ್ನು ನೀವು ಮದುವೆ ಆಗ್ತೀರಿ ಅಂದ್ರೆ ಆ ಆಕಾಶವೇ ಭೂಮಿಗೆ ಕಳಚಿ ಬಿದ್ದಂತೆ ಆಗ್ತಾ ಇದೆ. ರಕ್ಷಿತಾ, ನಿನ್ನ ತಿಳುವಳಿಕೆ ತಪ್ಪು. ಯಾಕೆ ನಿಮ್ಮಂತ ಬಡ ಕನ್ಯೆಯನ್ನು ಮದುವೆ ಆಗಬಾರದೇನು? ಹಾಗಂತ ಕಾನೂನು ಏನಾದರೂ ಇದೆನಾ? ಹಾಗೇನಿಲ್ಲ ಶ್ರೀಮಂತರೇ. ನೀವು ಪ್ರೀತಿಯಿಂದ ಈಗ ನನ್ನನ್ನು ಮದುವೆ ಆಗುತ್ತೇನೆ ಅಂತ ಹೇಳಿ ನಡು ನೀರಿನಲ್ಲಿ ಕೈ ಬಿಟ್ರೆ ಈ ಬಡವಳ ಗೋಳನ್ನು ಕೇಳೋರು ಯಾರು? ರಕ್ಷಿತಾ, ನೀರು ಬಿಟ್ಟು ಮೀನು ಬದುಕಿರಲು ಸಾಧ್ಯವೇ? ಹಕ್ಕಿ ತನ್ನ ಗೂಡನ್ನು ಬಿಟ್ಟು ಬಾಳಲು ಸಾಧ್ಯವೇ? ಬಂಗಾರದಂತ ನಿನ್ನನ್ನು ಬಿಟ್ಟು ಬಿಡಲು ನಾನೇನು ಮೂರ್ಖನೇನು? ನಿನ್ನ ಗುಣಗಳಿಗೆ ಮೆಚ್ಚಿ ಮದುವೆ ಆಗುವ ನಾನು ನಿನ್ನ ಕೈ ಬಿಡುವಷ್ಟು ಪೆದ್ದ ನಾನು ಆಗಲಾರೆ ರಕ್ಷಿತಾ, ಪೆದ್ದ ನಾನು ಆಗಲಾರೆ. ನೀವೇನು ಮಾತನ್ನು ಹೇಳ್ತಾ ಇದ್ರ, ಆದ್ರೆ ನಿಮ್ಮಂತ ಶ್ರೀಮಂತರು ನಮ್ಮಂತ ಬಡವಿಯನ್ನು ಮದುವೆ ಆಗುತ್ತೇನೆ ಅಂತ ಹಾಗೆ ಹೇಳ್ತಾರೆ. ಗುಣದಲ್ಲಿ ನೀನು ಮಹಾಲಕ್ಷ್ಮಿ, ರೂಪದಲ್ಲಿ ಮೋಹಿನಿ, ಹಾಗೆ ಹೀಗೆ ಅಂತ ಹೆಣ್ಣನ್ನು ಗುಣವನ್ನು ಮಾಡಿ ಆ ಸ್ವರ್ಗವನ್ನು 3 ಗೇಣುಗಳಲ್ಲಿ ತೋರಿಸುತ್ತಾರೆ. ನೀನಾಡುವ ಮಾತು ಸತ್ಯ, ಆದರೆ ಅಂತ ಅಜ್ಞಾನವಂತ ನಾನಲ್ಲ. ಬಡತನದಲ್ಲಿ ಬೆಳೆದು ಕಷ್ಟ ಸುಖಗಳೆರಡನ್ನು ನೀರಿನಂತೆ ಕುಡಿದು ಜೀವನ ನಡೆಸುವ ಹೆಣ್ಣು ನೀನಾಗಿರುವೆ. ನಿನ್ನ ಕೈ ಹಿಡಿದು ನನ್ನ ಮನೆ ಬೆಳಗುವ ಶ್ರೀ ಗೌರಿ ನೀನಾಗಬೇಕು. ಇದೇ ನನ್ನ ಮನದ ಆಸೆ ರಕ್ಷಿತಾ. ಹಾಗಾದ್ರೆ ನೀವು ನನಗೊಂದು ವಚನವನ್ನು ನೀಡಬೇಕು. ಅದೇನಂದು ಹೇಳು ರಕ್ಷಿತಾ. ಆದಷ್ಟು ಬೇಗ ಬರಿದಾಗಿರುವ ಈ ನನ್ನ ಕೊಳ್ಳೆಗೆ ತಾಳಿಯನ್ನು ಕಟ್ಟಿ ಸತಿ ಅಂತ ನಿಮ್ಮ ಮನೆಯನ್ನು ತುಂಬಿಸ್ಕೊಳ್ತೀರಾ? ನನ್ನ ಹಡೆದವರ ಸಾಕ್ಷಿಯಾಗಿಯೂ ಇನ್ನೊಂದು ವಾರದಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಹೆಂಡತಿಯನ್ನು ಸ್ವೀಕರಿಸಿ. ಈಗಲಾದರೂ ಈ ಶ್ರೀಮಂತನ ಮೇಲೆ ನಂಬಿಕೆ ಬಂತು. ಹಾಗಲ್ಲ, ಅದು ಅದು ಏನು ಅಂದ್ರೆ ಹೆಣ್ಣಾದವಳ ಎಚ್ಚರಿಕೆ ಹೌದು ತಾನೇ. ನೋಡು,
ಇದೇ ಸಮಯದಲ್ಲಿ ಸಂತೋಷದಿಂದ ಒಂದೇ ಒಂದು ಸುಮಧುರ ಗೀತೆಯನ್ನು ಆಡಬಾರದು ಕೋಮಲಿ. ಇಬ್ಬರು ಸೇರಿ ತೇಲಾಡೋಣ ಈ ಆನಂದದ ಸಾಗರದಲ್ಲಿ. La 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 la